हरि ओम गुरुभ्यो नमः एल्ला आत्मीयरिगू कूड नमस्कार 2023ನೇ ವರ್ಷಕ್ಕೆ ಎಲ್ಲಾ ಆತ್ಮೀಯರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು 2023 ಮೀನ ರಾಶಿಯವರಿಗೆ ಮೀನ ಲಗ್ನದವರಿಗೆ ಯಾವ ರೀತಿಯ ಒಂದು ಪ್ರತಿಫಲಗಳು 9 ಗ್ರಹಗಳ ಸಂಚಾರದಿಂದ ಅವುಗಳ ಒಂದು ಚಲನೆಯಿಂದ ಆಗುವಂತಹ ಬದಲಾವಣೆಗಳು ಆಗುವಂತಹ ಕ್ರಿಯೆಗಳು ಎಷ್ಟು ಮಟ್ಟಿಗೆ ಒಳ್ಳೆಯದಿದೆ ಎಷ್ಟು ಮಟ್ಟಿಗೆ ಕೆಟ್ಟದಿದೆ ಅನ್ನುವಂತಹ ವಿಚಾರನ್ನ ನಾವೀಗ ತಿಳಿದುಕೊಳ್ಳೋಣ ಈ ಒಂದು ರಾಶಿಯವರಿಗೆ ತುಂಬಾ ಜಾಗೃತಿಯಿಂದ ಈ ಒಂದು ವರ್ಷ ಪೂರ್ತಿ ನೀವು ಅನುಸರಿಸುವಂತಹ ಒಂದು ಕ್ರಮಬದ್ಧವಾದಂತಹ ಒಂದು ವಿಚಾರಗಳನ್ನ ನೀವು ತಿಳಿದುಕೊಳ್ಳಬೇಕು ಯಾಕೆ ಅಂತಂದ್ರೆ ತುಂಬಾ ಪ್ರಭಾವವಾಗಿರತಕ್ಕಂತ ಗ್ರಹಗಳ ಬದಲಾವಣೆ ಈ ಒಂದು ವರ್ಷದಲ್ಲಿ ನಡೀತಾ ಇದೆ ಮುಖ್ಯವಾಗಿ ಜನವರಿ ತಿಂಗಳಲ್ಲಿ 14ನೇ ತಾರೀಕಿಗೆ ಸೂರ್ಯನು ಮಕರ ರಾಶಿ ಪ್ರವೇಶ ಮಾಡುತ್ತಾನೆ ಮಕರ ಸಂಕ್ರಮಣ ಆಗುತ್ತೆ ಇದೇ ಜನವರಿಯಲ್ಲಿ 17ನೇ ತಾರೀಕಿಗೆ ಶನಿ ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ ಮಾಡುತ್ತಾನೆ ನೋಡಿ ಇಲ್ಲಿ ಸ್ಟಾರ್ಟ್ ಆಯಿತು ಮೀನ ರಾಶಿಯವರಿಗೆ ತೊಂದರೆಯ ದಿನಗಳು ಅಂತ ಹೇಳಬಹುದು ಅಂದ್ರೆ ಇಲ್ಲಿ ಭಯ ಪಡಿಸುವಂತ ವಿಚಾರ ಅಲ್ಲ ಜಾಗೃತಿಯಿಂದ ಇರುವಂತ ಒಂದು ವಿಷಯಗಳನ್ನು ತಿಳಿದುಕೊಳ್ಳೋದು ನಮ್ಮ ಧರ್ಮ ಹಾಗಾಗಿ ಈ ಒಂದು ಶನಿ ಯಾವಾಗ ಕುಂಭ ರಾಶಿ ಪ್ರವೇಶ ಮಾಡುತ್ತಾನೆ ಜನವರಿ 17ನೇ ತಾರೀಕಿಗೆ ಇಲ್ಲಿಂದ 2.5 ವರ್ಷಗಳು ಕುಂಭ ರಾಶಿಯಲ್ಲಿ ಮತ್ತೆ 2.5 ವರ್ಷಗಳು ಮೀನ ರಾಶಿಯಲ್ಲಿ ಮತ್ತೆ 2.5 ವರ್ಷಗಳು ಮೇಷ ರಾಶಿಯಲ್ಲಿ ಒಟ್ಟಾರೆ 7.5 ವರ್ಷಗಳ ಕಾಲ 7.5 ಶನಿ ಅಂದ್ರೆ 7.5 ಅಂತ ಹೇಳ್ತೀವಿ ಅಂದ್ರೆ ನಿಮ್ಮ ರಾಶಿಯ ಇಂದಿನ ಮನೆಯಲ್ಲಿ ನಿಮ್ಮ ರಾಶಿಯಲ್ಲಿ ನಿಮ್ಮ ರಾಶಿನ ರಾಶಿಯ ಮುಂದಿನ ಮನೆಯಲ್ಲಿ ಒಟ್ಟಾರೆ 7.5 ವರ್ಷಗಳ ಕಾಲ ಶನಿ ಸಂಚಾರ 7.5 ಅಂತ ಹೇಳ್ತೀವಿ ಈ ಒಂದು ಶನಿಯ ಸಂಚಾರದಿಂದ ತುಂಬಾ ಪ್ರೆಷರ್ ಇರುತ್ತೆ ತುಂಬಾ ಒತ್ತಡಗಳು ಇರುತ್ತೆ ತುಂಬಾ ಚಿಂತೆಗಳು ಸಮಸ್ಯೆಗಳು ತುಂಬಾ ಪ್ರಯತ್ನ ಕಾರ್ಯಗಳಲ್ಲಿ ಖರ್ಚುಗಳು ಹೆಚ್ಚಾಗಿರುತ್ತೆ ತುಂಬಾ ಕಷ್ಟಗಳು ಎದುರಿಸುವಂತಹ ಸ್ಥಿತಿಗಳು ಬರುತ್ತೆ ಕೆಲವರ ಜೀವನಗಳಲ್ಲಿ ಹುಟ್ಟಿದ ಸಮಯದಲ್ಲೇ ಬಂದಿರಬಹುದು 7.5 ವರ್ಷಗಳು ಅದು ಮೊದಲ ಬಾರಿಗೆ ಆಗಿರುತ್ತೆ ಮಧ್ಯಸ್ಥಿತಿಯಲ್ಲಿ 30 35 40 ವರ್ಷ ಈ ಏಜ್ ಅಲ್ಲಿ ಇರತಕ್ಕಂಥವ್ರಿಗೆ ಎರಡನೇ ಬಾರಿ ಕೆಲವ್ರಿಗೆ ಬಂದಿರಬಹುದು 7.5 ಶನಿ ಅದು ಮೊದಲು ಬಂದಿತ್ತು ಮಂದ ಶನಿ ಎರಡನೇ ಬಾರಿ ಬಂದಿತ್ತು ಅಧಮ ಶನಿ ಅಧಮ ಅಂತಂದ್ರೆ ಅಧಮ ಮಾಡ್ತಾ ಇರತ್ತೆ ಎಲ್ಲಾ ವಿಚಾರಗಳಲ್ಲೂ ಕೂಡ ಒತ್ತುತ್ತಾ ಇರತ್ತೆ ಪ್ರೆಷರ್ ಮಾಡಕತ್ತೆ ಬೆಳಕ್ಕೆ ಬಿಡೋದಿಲ್ಲ ಪರೀಕ್ಷೆ ಮಾಡುತ್ತೆ ಅಷ್ಟೊಂದು ಪ್ರೆಷರ್ ಬರುತ್ತೆ ಶನಿಯ ಒಂದು ಸಂಚಾರದಿಂದ ಈ ರಾಶಿಯಲ್ಲಿ ಮತ್ತೆ 60ರಿಂದ 70 ಈ ಒಂದು ವಯಸ್ಸಲ್ಲಿ ಸ್ಥಿತಿಯಲ್ಲಿ 3ನೇ ಬಾರಿಗೆ ಬರುತ್ತೆ ಆವಾಗ ಗ್ರಹಚಾರ ಕೆಟ್ಟಿದ್ರೆ ಶನಿ ನಿಮ್ಮ ನಿಮ್ಮ ಜಾತಕಗಳಲ್ಲಿ ನೀಚ ಸ್ಥಾನದಲ್ಲೋ ಶತ್ರು ಸ್ಥಾನದಲ್ಲೋ ವಕ್ರ ಸ್ಥಿತಿಯಲ್ಲೋ ಅಷ್ಟಮ ಸ್ಥಾನದಲ್ಲೋ ಇದ್ದಾಗ ಲಗ್ನ ಅಷ್ಟಮ ಸ್ಥಾನದಲ್ಲೋ ಇದ್ದಾಗ ಶನಿಯ ಒಂದು ಪ್ರಭಾವದಿಂದ ಅಲ್ಲಿ ಮರಣ ಶನಿ ಕೂಡ ಬರುತ್ತೆ ಅಂದ್ರೆ ಆರೋಗ್ಯ ಕೆಡಿಸುವಂಥದ್ದು ವೈಪರೀತ್ಯ ಆಗುವಂಥದ್ದು ಬರುತ್ತೆ ಈ ರೀತಿ ಶನಿಯ ವಿಚಾರದಲ್ಲಿ ತುಂಬಾ ಜಾಗೃತೆಯನ್ನು ವಹಿಸ್ಬೇಕು ಈ ಒಂದು ಪ್ರಾರಂಭದ ಸ್ಥಿತಿಯಿಂದ ಯಾಕೆಂತಂದ್ರೆ ಜನವರಿ ಮೇಲೆ ಈ ವರ್ಷ ಪೂರ್ತಿ 7.5 ಸ್ಟಾರ್ಟ್ ಆಗುತ್ತೆ ಹಾಗಾಗಿ ಪ್ರಾರಂಭದಲ್ಲಿ ಸ್ಲೋ ಆಗಿ ಬರುತ್ತೆ ಹೋಗ್ತಾ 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 ಉತ್ತಮವಾದಂತಹ ಸ್ಥಿತಿಗೆ ಶನಿ ಹೋದಾಗ ಅಂದ್ರೆ ನಮ್ಮ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ ಒತ್ತಡಗಳು ಜಾಸ್ತಿ ಆಗುತ್ತೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಈ ಒಂದು 7.5 ನಾವು ಮಿಸ್ ಮಾಡ್ಕೊಂಡಿದ್ದಾದ್ಮೇಲೆ ಉತ್ತಮವಾದಂತಹ ಬಲಾಬಲಗಳು ಮತ್ತೆ ಬರುತ್ತೆ ಆದ್ರೆ ಇಷ್ಟೆಲ್ಲ ಒತ್ತಡಗಳು ಬರುತ್ತೆ ಅಂದ್ರೆ ನಮಗೆ ಪರಿಹಾರನೇ ಇಲ್ವಾ ಅನ್ನುವಂಥದ್ದಲ್ಲ ಪ್ರತಿಯೊಂದಕ್ಕೂ ಪರಿಹಾರ ಇದ್ದೇ ಇರುತ್ತೆ ಯಾಕಂತಂದ್ರೆ ಖಾರ ತಿನ್ನವನಿಗೆ ಸಿಹಿ ತಿನ್ಬೇಕಾ ನೀರು ಕುಡಿಬೇಕಾ ಅಥವಾ ತುಪ್ಪ ಹಾಕೋಬೇಕಾ ಅನ್ನುವಂಥದ್ದು ಗೊತ್ತಿರತ್ತೆ ಆ ಒಂದು ವಿಚಾರನ್ನ ಗಮನ ಇಟ್ಟುಕೊಂಡು ಯಾರು ಜಾಗೃತಿಯಿಂದ ಈ ಒಂದು ಶನಿ ಪ್ರಭಾವದ ನಿವಾರಣೆಗಾಗಿ ಶನಿಯ ಪರಿಹಾರಗಳು ಚಾಚು ತಪ್ಪದೆ ಮಾಡ್ಕೊಂತಾರೋ ಅಂತವ್ರಿಗೆ 7.5 ವರ್ಷ ಕೂಡ ಒಳ್ಳೇದಾಗುತ್ತೆ ಆದ್ರೆ ನಾವು ಪ್ರಸ್ತುತ ಈ ವರ್ಷದ ಭಾಗದ ವಿಚಾರ ಮಾತ್ರ ನಾವು ಮಾತಾಡ್ಕೊತಾ ಇದ್ದೀವಿ ಹಾಗಾಗಿ ಈ ವರ್ಷದಲ್ಲಿ ನೀವು ಪ್ರತಿ ಶನಿವಾರ ಶನೇಶ್ವರ ಸ್ವಾಮಿ ಹತ್ರ ಎಳ್ಳುಬತ್ತಿ ಬೆಳಗಿಸಿ ಒಳ್ಳೇದಾಗತ್ತೆ ಇಲ್ಲ ಶನಿವಾರ ಅದು ನಿಮ್ಗೆ ಸಾಧ್ಯ ಇಲ್ಲ ಶನೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲ ಗುಡಿ ಇಲ್ಲ ದೇವರ ಹತ್ರ ಹೋಗೋಕೆ ಅನುಕೂಲ ಇಲ್ಲ ಅಂತವ್ರು ಮನೆಯಲ್ಲೇ
ನೀವು ರಾಗಿ ಹಿಟ್ಟಿಂದ ಕರಿಯಲ್ಲು ಮಿಶ್ರಣ ಮಾಡಿ ಬೆಲ್ಲ ಮಿಸ್ ಸೇರಿಸಿಕೊಂಡು ತುಪ್ಪದಿಂದ ರೊಟ್ಟಿ ಮಾಡಿಕೊಂಡು ಆ ಒಂದು ಚೂರುಗಳನ್ನು ಕಾಗೆಗಳಿಗೆ ಆಹಾರವಾಗಿಡಿ, ಕರಿ ನಾಯಿಗಳಿಗೆ ಆಹಾರವಾಗಿಡಿ. ಅದು ಸಿಕ್ಕದಿದ್ದ ಪಕ್ಷದಲ್ಲಿ ಪ್ರಾಣಿಗಳಿಗೆ ಯಾವುದಾದ್ರೂ ಆಗಲಿ ಪ್ರಾಣಿಗಳಿಗೆ ಇಡುವುದರಿಂದ ನಿಮಗೆ ಪರಿಹಾರ ಆಗುತ್ತೆ. ಮತ್ತೆ ನಿಮಗೆ ಯಾವಾಗ ಅನುಕೂಲವೋ ಆವಾಗ ಕರಿ ಇರುವೆಗಳಿಗೆ ಸಕ್ಕರೆ ಅಕ್ಕಿ ಹಾಕೋದ್ರಿಂದ ಒಳ್ಳೆ ಪ್ರತಿಫಲಗಳು ಸಿಗತ್ತೆ. ಇನ್ನು ಹೆಚ್ಚಿನ ಸ್ಥಿತಿಯಲ್ಲಿ ಸೆಮಿ ವೃಕ್ಷಕ್ಕೆ ಪರಿಹಾರ ಪೂಜೆ ಮಾಡಿ. ಸೆಮಿ ವೃಕ್ಷದ ಹತ್ರ ಎಳ್ಳು ಬತ್ತಿಯ ದೀಪ ಬೆಳಗಿಸಿ, ಅಖಂಡ ದೀಪನ ಶನಿವಾರ ಶನಿವಾರ ಸೆಮಿ ವೃಕ್ಷದ ಹತ್ರ ಬೆಳಗಿಸಿ ಎಂಟು ಪ್ರದಕ್ಷಿಣೆ ಮಾಡಿ ಕರಿ ಬಟ್ಟೆ ವಸ್ತ್ರವನ್ನು ಕಟ್ಟಿ ಕರಿ ದಾರವನ್ನು ಸುತ್ತೋದ್ರಿಂದ ನಿಮಗೆ ಶನಿ ದೋಷಗಳು ಹೋಗುತ್ತೆ. ಈ ರೀತಿಯ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳಿ, ಏಳುವರೆ ವರ್ಷದಲ್ಲಿ ಕೂಡ ಚೆನ್ನಾಗಿರುತ್ತೆ. ಪ್ರಸ್ತುತ ಈ ವರ್ಷವೂ ಕೂಡ ಉತ್ತಮ ಫಲಗಳನ್ನ ಪಡೆಯಬಹುದಾಗಿರುತ್ತೆ. ಆದರೆ ಹೆಚ್ಚಿನ ಸ್ಥಿತಿಯಲ್ಲಿ ಖರ್ಚುಗಳು ಬರುವ ಸಾಧ್ಯತೆ ಇರುತ್ತೆ. ಅದೇ ರೀತಿ ಫೆಬ್ರವರಿ ತಿಂಗಳಲ್ಲಿ ಗುರು ಶುಕ್ರ ನಿಮ್ಮ ರಾಶಿಯಲ್ಲಿ ಇರುತ್ತೆ, ಹಾಗಾಗಿ ದುಡ್ಡು ಬರುವಂತಹ ಯೋಗ ಫಲಗಳು ಪ್ರಾರಂಭ ಆಗುತ್ತೆ. ಮಾರ್ಚ್ ತಿಂಗಳಲ್ಲಿ ರಾಹು ಮತ್ತೆ ಶುಕ್ರ ದ್ವಿತೀಯ ಸ್ಥಾನದಲ್ಲಿ ಇರ್ತಾರೆ, ಹಾಗಾಗಿ ಅನವಶ್ಯಕವಾದ ವಿಚಾರಗಳಿಗೆ ದುಡ್ಡು ಖರ್ಚಾಗುವ ಸಾಧ್ಯತೆ ಇರುತ್ತೆ. ತುಂಬಾ ಜಾಗೃತೆಯನ್ನು ವಹಿಸಬೇಕಾಗಿರುತ್ತೆ. ಏಪ್ರಿಲ್ ತಿಂಗಳಲ್ಲಿ ಸೂರ್ಯ ಬುಧ ಶುಕ್ರ ರಾಹು ದ್ವಿತೀಯ ಸ್ಥಾನದಲ್ಲಿದ್ದು ದುಡ್ಡು ಕಾಸು ಒಡನಾಟ ಮಾಡುವಂತಹದ್ದು ವ್ಯವಹಾರಗಳು ಜಾಸ್ತಿ ಬರುತ್ತೆ. ವಿವಿಧ ರೀತಿಯ ದುಡ್ಡು ಆಗಮ ಅಂದರೆ ದುಡ್ಡು ಬರುವಂತಹ ಸೋರ್ಸ್ಗಳು ಜಾಸ್ತಿ ಆಗುತ್ತೆ. ಮೇ ತಿಂಗಳಲ್ಲಿ ಸೂರ್ಯ ಶುಕ್ರ ವೃಷಭ ರಾಶಿಯಲ್ಲಿ ಸಂಚಾರ. ಮತ್ತೆ ಮೇ ತಿಂಗಳಲ್ಲಿ 11ನೇ ತಾರೀಕು ಕುಜ ಕಟಕ ರಾಶಿಗೆ ಸಂಚಾರ ಮಾಡ್ತಾನೆ, ನೀಚ ಸ್ಥಿತಿಗೆ ಹೋಗ್ತಾನೆ. ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆಯೋ ಅಂತಹವರಿಗೆ ವಿದ್ಯಾಭ್ಯಾಸದ ಸಮಯದಲ್ಲಿ ತೊಂದರೆಗಳು ಬರುವ ಸಾಧ್ಯತೆ ಇರುತ್ತೆ. ಮತ್ತೆ ಶುಕ್ರನು ಜೊತೆಯಾಗ್ತಾನೆ ಮೇ ಅಂತ್ಯಕ್ಕೆ, ಹಾಗಾಗಿ ಮೇ ಜೂನಲ್ಲಿ ತುಂಬ ಜಾಗೃತಿ ವಹಿಸಬೇಕು ವಿದ್ಯಾರ್ಥಿಗಳೆಲ್ಲರೂ ಕೂಡ. ಯಾಕಂದ್ರೆ ಶುಕ್ರ ಕುಜ ಸೇರೋದ್ರಿಂದ ಎಲ್ಲೋ ಟ್ರಿಪ್ ಹೋಗ್ತೀರಾ, ನೀರಲ್ಲಿ ಬಿದ್ದು ತೊಂದರೆ ಆಗೋದು, ಜಲಪಾತಗಳ ಹತ್ರ ಹೊಡೆದುಕೊಂಡು ನೀರಲ್ಲಿ ಸೇರಿಬಿಡೋದು, ಈ ರೀತಿಯ ಒಂದು ಜಲಕಂಟಕಗಳು ಬರುವ ಸಾಧ್ಯತೆ ಇರುತ್ತೆ ವಿದ್ಯಾರ್ಥಿಗಳಿಗೆ. ಈ ಒಂದು ರಾಶಿಯ ತಂದೆ ತಾಯಿಯರು ಕೂಡ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯನ್ನ ವಹಿಸೋದು ಉತ್ತಮ ಆಗಿರುತ್ತೆ. ಜೂನ್ ತಿಂಗಳಲ್ಲಿ ಸೂರ್ಯ ಮತ್ತೆ ಬುಧ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಒಂದು ಸ್ವಸ್ಥಾನದಲ್ಲಿ ಭೂಮಿ ವ್ಯವಹಾರಗಳ ವಿಚಾರದಲ್ಲಿ ತುಂಬ ಉತ್ತಮವಾದಂತಹ ಫಲಗಳನ್ನ ಪಡೆಯಬಹುದಾಗಿರುತ್ತೆ. ಜುಲೈ ತಿಂಗಳಲ್ಲಿ ಕಟಕ ರಾಶಿಗೆ ಸೂರ್ಯ ಬುಧ ಶುಕ್ರ ಸಂಚಾರ ಮಾಡೋದ್ರಿಂದ ನಿಮಗೆ ಉತ್ತಮವಾದಂತಹ ಅಭಿವೃದ್ಧಿದಾಯಕವಾದಂತಹ ಒಂದು ವ್ಯಾಸಂಗದ ಫಲ ಸಿಗತ್ತೆ. ಆಗಸ್ಟ್ ತಿಂಗಳಲ್ಲಿ ಸೂರ್ಯ ಕುಜ ಬುಧ ಶುಕ್ರ ಸಿಂಹ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಸ್ನೇಹಿತರು ಅಂದರೆ ಬಹಳಷ್ಟು ಸ್ನೇಹಿತರು ನಿಮ್ಮ ಜೊತೆ ಕೊಡ್ತಾರೆ. ಹೊಸದಾಗಿ ಪರಿಚಯ ಆಗಿರೋರೆಲ್ಲ ಕೂಡ ಫ್ರೆಂಡ್ಸ್ ಆಗಿಬಿಡ್ತಾರೆ ಈ ಟೈಮಲ್ಲಿ. ಈ ಸಮಯದಲ್ಲಿ ಹೊಸ ಸ್ನೇಹಿತರಿಂದ ಉತ್ತಮವಾದಂತಹ ಫಲಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಸೂರ್ಯ ಕುಜ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಹಾಗೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ದಾಂಪತ್ಯ ಸೌಖ್ಯ ಯೋಗ ಜೊತೆಗೆ ವಿವಾಹವಾಗುವಂಥವರಿಗೆ ಉತ್ತಮವಾದಂತಹ ಪ್ರತಿಫಲದಾಯಕ ಅನುಕೂಲತೆಗಳು ಲಭಿಸುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾದಂತಹ ಬದಲಾವಣೆ ಆಗ್ತದೆ, ರಾಹು ಕೇತುಗಳ ಬದಲಾವಣೆ. ಮೇಷರಾಶಿಯಿಂದ ರಾಹು ಬಂದು ಮೀನರಾಶಿ ಅಂದರೆ ನಿಮ್ಮ ರಾಶಿಗೆ ಬಂದುಬಿಡ್ತಾ ಇದ್ದಾನೆ. ರಾಹು ಬಂದಿದ್ದಾನೆ ಅಂತಂದರೆ ಮುಂದೆ 1.5 ವರ್ಷಗಳ ಕಾಲ ಇಲ್ಲಿಂದ ಅಕ್ಟೋಬರ್ 2023 ಬರೆದಿಟ್ಕೊಳ್ಳಿ, ಇಲ್ಲಿಂದ ಮುಂದೆ 1.5 ವರ್ಷಗಳ ಕಾಲ ನಿಮ್ಮ ರಾಶಿಯಲ್ಲೇ ಇರ್ತಾನೆ ರಾಹು. ಅದಕ್ಕೆ ನಿಮ್ಮ ತಲೆ ಮೇಲೆ ಒಂದು ದೊಡ್ಡ ಬಂಡೆ ಇಟ್ಕೊಂಡಷ್ಟು ಭಾರ ಹೊರೆ ಟೆನ್ಷನ್ಸು ಯಾರದೋ ಸಮಸ್ಯೆ ನಿಮ್ಮ ತಲೆ ಮೇಲೆ ಒರಿತಾ ಇರ್ತೀರಾ, ಅನವಶ್ಯಕವಾದ ವಿಚಾರಗಳು ನಿಮ್ಮ ತಲೆ ಮೇಲೆ ಬೀಳ್ತಾ ಇರತ್ತೆ. ತುಂಬ ಜಾಗರೂಕತೆಯಿಂದ ಇರಬೇಕು. ಅದಕ್ಕೆ ರಾಹುಗ್ರಹ ದೋಷ ಪರಿಹಾರಕ್ಕೆ ದುರ್ಗಾದೇವಿ ಆರಾಧನೆ ಮಾಡ್ಕೊಳ್ಳಿ. ಮತ್ತೆ ಕೇತು ತುಲಾರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ದಂಪತಿಗಳ ಮಧ್ಯೆ ದಾಂಪತ್ಯ ಜೀವನದಲ್ಲಿ ವ್ಯವಹಾರಗಳು ವ್ಯಾಜ್ಯಗಳು ಬಂದ್ಬಿಡುತ್ತೆ, ಗಲಾಟೆಗಳು ಬಂದ್ಬಿಡುತ್ತೆ, ವೈರಾಗ್ಯಗಳು ಬಂದ್ಬಿಡುತ್ತೆ, ವ್ಯಾಜ್ಯಗಳು ಬಂದ್ಬಿಡುತ್ತೆ, ಇಂಥವೆಲ್ಲ ಸಹಜ ಸಾಮಾನ್ಯವಾಗಿ ಬಂದ್ಬಿಡುತ್ತೆ. ಅಲ್ಲಿವರೆಗೂ ಸುಮಾರು ಜನ ದಂಪತಿಗಳು ಚೆನ್ನಾಗಿರ್ತಾರೆ. ಈ ಒಂದು ಗ್ರಹಗಳ ಬದಲಾವಣೆ ಆದ ತಕ್ಷಣ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಅದ್ರ ರೀಸನ್ನೇ ಅಲ್ಲ ಅಂತೇಳಿ ಹೇಳ್ತೀವಿ, ಅಂಥ ವಿಚಾರ ಬಂದು ಬೀಳತ್ತೆ, ಒಕ್ಕೊಪ್ತೊಪ್ಪುಗಳು ಜಾಸ್ತಿ ಆಗಿಬಿಡೋದು. ಹಾಗಾಗಿ ಇವರ ಒಂದು ಮಧ್ಯೆ ವೈಷಮ್ಯಗಳು ಬಂದು ವ್ಯಾಜ್ಯಗಳು ಉಂಟಾಗತ್ತೆ. ಅದೇ ರೀತಿ
ವಿವಾಹ ಆಗುವಂಥವ್ರಿಗೂ ಸಹ ಇಲ್ಲಿಂದ ಆಚೆಗೆ ಒಂದೂವರೆ ವರ್ಷಗಳ ಕಾಲ ರಾಹುಕೇತು ಪ್ರಭಾವದಿಂದ ಸರ್ಪದೋಷದ ಪ್ರಭಾವದಿಂದ ಮದುವೆ ಆಗುವುದಕ್ಕೆ ತೊಂದರೆಗಳು. ಈ ಸಮಯದಲ್ಲಿ ಮದುವೆ ಆದರೂ ಕೂಡ ಕೇಸು ಕೋರ್ಟು ವ್ಯವಹಾರ ವ್ಯಾಜ್ಯಗಳು ಡೈವರ್ಸ್ ಆಗುವಂಥದ್ದು ಬಂದ್ಬಿಡತ್ತೆ. ಅದಕ್ಕೆ ನೀವು ಈ ಒಂದು ಗ್ರಹ ಪರಿಹಾರ ಮಾಡ್ಕೊಂಡು ಮದುವೆ ಆಗಬೇಕೆ ಹೊತ್ತು ಹಂಗೆ ಮಾಡಿಕೊಂಡೆ ಅಂತೂ ತೊಂದರೆ ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ. ಹಾಗಾಗಿ ರಾಹುಕೇತು ಶಾಂತಿ ಮಾಡ್ಕೊಳ್ಳಿ. ನವೆಂಬರ್ ತಿಂಗಳಲ್ಲಿ ಸೂರ್ಯ ಕುಜ ತುಲಾರಾಶಿಯಲ್ಲಿ ಇರ್ತಾರೆ. ಈ ರಾಶಿಯಲ್ಲಿದ್ದಾಗ ಆರೋಗ್ಯ ಸ್ಥಿತಿ ವೈಪರೀತ್ಯ ಆಗುತ್ತೆ. ತುಂಬ ಜಾಗೃತಿಯಿಂದ ನೋಡ್ಕೊಳ್ಳೋದು ಉತ್ತಮ ಪ್ರದ. ತದನಂತರ ನವೆಂಬರ್ ತಿಂಗಳಲ್ಲಿ 17ನೇ ತಾರೀಕಿಗೆ ಕುಜ ಸೂರ್ಯ ವೃಶ್ಚಿಕ ರಾಶಿಗೆ ಸಂಚಾರ ಮಾಡ್ತಾರೆ ಮಧ್ಯ ಅವಧಿಯಲ್ಲಿ ನವೆಂಬರ್ ತಿಂಗಳಲ್ಲಿ. ಅಲ್ಲಿಗೆ ಸಂಚಾರ ಮಾಡಿದಾಗ ಭಾಗ್ಯಪ್ರಾಪ್ತಿ ಯೋಗ ಕೂಡ ಉಂಟಾಗುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಸೂರ್ಯ 17ನೇ ತಾರೀಕಿಗೆ ಧನುಸು ರಾಶಿಗೆ ಸಂಚಾರ ಮಾಡ್ತಾನೆ. ಕುಜನೂ 28ನೇ ತಾರೀಕು ಬರ್ತಾನೆ, ಬುಧನೂ ಅಲ್ಲೇ ಇರ್ತಾನೆ. ಹಾಗಾಗಿ ಒಟ್ಟಾರೆ ನಿಮಗೆ ವೃತ್ತಿಯಲ್ಲಿ ಬಲ ಬರುವಂತಹ ಸಮಯ ಈ ಸಮಯ ಆಗಿರುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಈ ಒಂದು ಮೀನರಾಶಿಯವರಿಗೆ ಈ ಶನಿಯ ಪ್ರಭಾವ 7.5 ಪ್ರಾರಂಭ, ರಾಹುಕೇತುಗಳ ಒಂದು ಪ್ರಾರಂಭ, ಎರಡೂ ಕೂಡ ಈ ಒಂದು ವರ್ಷದಲ್ಲಿ ನೋಡುವಂತಹ ಸ್ಥಿತಿ ಇದೆ. ಹಾಗೆ ಈ ಗ್ರಹಗಳಿಗೆ ಜಾಗರೂಕತೆ ಪರಿಹಾರ ಮಾಡಿಕೊಳ್ಳಿ, ಉತ್ತಮವಾದಂಥ ಫಲನ ಪಡೀತೀರಾ. ಎಲ್ಲ ಆತ್ಮೀಯರಿಗೂ ಕೂಡ ನಿಮಗೆ ಈ ಒಂದು ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲನ್ನು ನಿಮ್ಮ ಸ್ನೇಹಿತರಿಗೆ ಮಿತ್ರರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ವಿಡಿಯೋಸ್ ನೋಡಲು ನಿಮಗೆ ಹಿತಕರವಾಗಿದ್ದು ವಿಷಯಗಳು ನಿಮಗೆ ಹಿತ ಅನಿಸಿದರೆ ಮಾತ್ರ ನೀವು ಲೈಕ್ ಕೊಡಿ ಅಂತ ಎಲ್ಲರ ಹತ್ರ ಕೇಳ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರಗಳು.